ಇನ್ನು ಚುನಾವಣಾ ಆಯೋಗಕ್ಕೆ ಶೋಭಾ ಕರಂದ್ಲಾಜೆ ಕೂಡ ದೂರೊಂದನ್ನು ಕೊಟ್ಟಿದ್ದಾರೆ. ಏನು ದೂರು? ಹಣ ಪಡೆದು ಕಾಂಗ್ರೆಸ್ನಿಂದ ಬಿ ಫಾರಂ ವಿತರಣೆಯಾಗಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. ಬಿ ಫಾರಂಗೆ ಹಣ ಪಡೆದರೆ ಅದು ಕಾನೂನು ಬಾಹಿರ, ಯಾರು ಹಣ ಪಡೆಯೋ ಹಾಗಿಲ್ಲ, ತಕ್ಷಣ ಕ್ರಮ ಕೈಗೊಳ್ಳುವಂತೆ ಶೋಭಾ ಕರಂದ್ಲಾಜೆ ಕೇಂದ್ರದ ಮಂತ್ರಿಗಳು ದೂರನ್ನು ಕೊಟ್ಟಿದ್ದಾರೆ ಚುನಾವಣಾ ಆಯೋಗಕ್ಕೆ. ಆದರೆ ಅದಕ್ಕೆ ಇವರು ದಾಖಲೆಗಳನ್ನ ಕೊಡಬೇಕು. ಸುಮ್ ಸುಮ್ಮನೆ ದೂರು ಕೊಟ್ಟರೆ ಆಗಲ್ಲ. ಯಾರ ಹತ್ರ ದುಡ್ಡು ಇಸ್ಕೊಂಡಿದ್ದಾರೆ ಅವ್ರು ಬಂದು ಹೇಳಬೇಕು, ಹೌದು ನಾನು ಬಿ ಫಾರಂ ತಗೊಳ್ಳೋದಕ್ಕೆ ದುಡ್ಡು ಕೊಟ್ಟಿದ್ದೀನಿ ಅಂತ, ಆಮೇಲೆ ಅದು ತಪ್ಪು ಸಾಬೀತಾಗುತ್ತೆ. ಸುಮ್ ಸುಮ್ಮನೆ ದೂರು ಕೊಟ್ಟರೆ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲದೆ ಹೇಗೆ ಅಂತ. ರಾಷ್ಟ್ರೀಯ ಕಾಂಗ್ರೆಸ್ ಹಣವನ್ನ ತಗೊಂಡು ಅಪ್ಲಿಕೇಶನ್ ಅನ್ನ ಕೊಟ್ಟು ಇವತ್ತು ಬಿ ಫಾರ್ಮ್ ಅನ್ನ ವಿತರಣೆ ಮಾಡಿದೆ. ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರು ಯಾರು ಬಿ ಫಾರ್ಮ್ ಅನ್ನ ಕೊಡೋದಕ್ಕೆ ಕಾನೂನು ಪ್ರಕಾರವಾಗಿ ಅವರ ಪಾರ್ಟಿಯಲ್ಲಿ ನಿಯೋಜಿತಗೊಂಡಿದ್ದಾರೆ. ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. 1350 ಅಪ್ಲಿಕೇಶನ್ಗಳು ನಮಗೆ ಬಂದಿದ್ದಾವೆ. ಯಾರಿಗೆ ಕಾಂಗ್ರೆಸ್ ಪಾರ್ಟಿಯಿಂದ ಬಿ ಫಾರ್ಮ್ ಬೇಕು ಅವರು ಕಾಂಗ್ರೆಸ್ ಪಕ್ಷಕ್ಕೆ ಅಪ್ಲಿಕೇಶನ್ ಅನ್ನ ಅರ್ಜಿಯನ್ನ ಹಾಕೋಬೇಕು. ಈ ಅರ್ಜಿಗೆ ಒಬ್ಬರಿಗೆ 2 ಲಕ್ಷವನ್ನ ನಾವು ಸಂಗ್ರಹ ಮಾಡಿದೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಜನಪ್ರತಿನಿಧಿ ಕಾಯ್ದೆ 79D ಪ್ರಕಾರ 171 ಐಪಿಸಿ ಡಿ ಪ್ರಕಾರ ಯಾರಿಗೆ ಚುನಾವಣೆಯಲ್ಲಿ ಅಪ್ಲಿಕೇಶನ್ ಅನ್ನ ಪಡೆಯೋದಕ್ಕೆ ಅಥವಾ ಬಿ ಫಾರ್ಮ್ ಅನ್ನ ಕೊಡೋದಕ್ಕೆ ಹಣ ತಗೊಳ್ಳುವಂಗಿಲ್ಲ. ಹಣ